ಸ್ಟೇಟಸ್ ಬಿಟ್ಟು ನಡ್ಕೊಂಡ್ರೆ ಏನ್ ತಪ್ಪು? ಈ ಸ್ಟೇಟಸ್ ಅಂದ್ರೆ ಏನು ಅಮ್ಮಮ್ಮ? ಅದು ನಿನ್ ಗುರಿಯ ಮೆಟ್ಲು ವಿರಾಜ್. ಅದನ್ನ ಒಂದೊಂದಾಗೆ ಕಟ್ತಾ ನಾನು ಈ ಮನೇನ ನಿನ್ನ ಗುರಿ ಹತ್ರ ತಂದು ನಿಲ್ಸಿದ್ದೀನಿ. ಇಲ್ಲಿಂದ ಇನ್ನು ಮೇಲ್ ಹತ್ತತಾ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗೋದನ್ನ ನಾನ್ ನೋಡ್ಬೇಕು. ಸಕ್ಸಸ್ ಹಾಗಂದ್ರೆ ಏನು? ಸಕ್ಸಸ್ ಅಂದ್ರೆ ಯಶಸ್ಸು. ಅದೊಂದು ತಾಕತ್ತು, ಪವರ್. ಪವರ್ ಅಂದ್ರೆ ಎಲ್ಲದನ್ನು ನಿಭಾಯಿಸೋ ಶಕ್ತಿ. ಎಲ್ರನ್ನೂ ನಿಭಾಯಿಸ್ಬೇಕು ಅಂದ್ರೆ ಮನುಷ್ಯರಾಗಿ ಅವ್ರ ಜೊತೆ ಬದುಕಬೇಕು. ಅದೇ ಇಲ್ಲ ಅಂದಮೇಲೆ ನೀವು ಹೇಳ್ತಿರೋ ತಾಕತ್ತು ಯಶಸ್ಸು ಎಲ್ಲಿಂದ ಬರುತ್ತೆ? ಅಂದ್ರೆ ನಾನು ಕಷ್ಟಪಟ್ಟು ಕಟ್ಟಿರೋ ಈ ಸಾಮ್ರಾಜ್ಯನ ನೀನು ಅಷ್ಟು ಕೇವಲವಾಗಿ ನೋಡ್ತಾ ಇದೀಯಾ? ಕೇವಲವಾಗಿ ನೋಡ್ತಿಲ್ಲ ಮಮ್ಮ. ಇಷ್ಟು ದೊಡ್ಡ ಕುಟುಂಬದಲ್ಲಿ ಇಷ್ಟು ಶ್ರೀಮಂತಿಕೆಯಲ್ಲಿ ಹುಟ್ಟಿರೋದು ನನ್ನ ಲಕ್ ಅಷ್ಟೇ. ಅದನ್ನ ತಲೆಗೆ ತಗೊಂಡು ಶ್ರೀಮಂತಿಕೆ ನನಗೆ ಬದುಕು ಅಂತ ಹೇಳಿದ್ರೆ ನನಗದು ಕಷ್ಟ ಆಗತ್ತೆ. ಹಾಗಂತ ಕ್ಲಾಸ್ ಅನ್ನ ಮರ್ತು ನಡ್ಕೋತಾ ಇದೀಯಾ? ಇಲ್ಲ ಮಮ್ಮ, ನನ್ನ ಕ್ಲಾಸ್ನ ನಾನೇ ಕ್ರಿಯೇಟ್ ಮಾಡ್ತೀನಿ. ನಾನು ಕ್ರಿಯೇಟ್ ಮಾಡಿರೋ ಕ್ಲಾಸಲ್ಲಿ ದೊಡ್ಡತನ ಇರಬೇಕು, ದೊಡ್ಡಸ್ತಿಕೆ ಅಲ್ಲ. ವಿರಾಜ್, ನೀನ್ ಏನ್ ಹೇಳಕ್ ಹೊರಟಿದ್ಯಾ? ಅತ್ತೆ, ಅವನೇನೋ ತಿಳಿದೇ ಮಾತಾಡ್ತಾ ಇದ್ದಾನೆ, ದಯವಿಟ್ಟು ಕ್ಷಮಿಸ್ಬಿಡಿ. ವಿರಾಜ್, ಸಾಕು, ಸಮಾಧಾನ ಮಾಡು ಅಂತ ಕರ್ಕೊಂಡು ಬಂದ್ರೆ ಹಾಳಾಗಿರೋ ಪರಿಸ್ಥಿತಿನ ಇನ್ನೂ ಹಾಳು ಮಾಡ್ತಿದ್ಯಾ ನೀನು. ನಡಿಯಾಚೆ. ವೈಜಯಂತಿ, ಇರು. ನಿನ್ ಮಗ ಇವತ್ತು ಮಾತಾಡ್ಬೇಕು, ನಾನದನ್ನ ಕೇಳಿಸ್ಕೋಬೇಕು. ಹೇಳು ವಿರಾಜ್, ಇಂಡೈರೆಕ್ಟ್ ಆಗಿ ನನಗೆ ದೊಡ್ಡಸ್ತಿಕೆ ಇದೆ ಅಂತ ಹೇಳ್ತಾ ಇದೀಯಾ? ಡೈರೆಕ್ಟಾಗಿ ಹೇಳ್ತೀನಮ್ಮ, ನೀವು ಶ್ರೀಮಂತಿಕೆ ದೊಡ್ಡಸ್ತಿಕೆ ಬಿಡೋ ತನಕ ಒಳ್ಳೆತನ ಇದ್ರು ನನ್ನ ಕಣ್ಣಿಗೆ ಕೆಟ್ಟವರಾಗೆ ಕಾಣಿಸ್ತೀರ. ಎಷ್ಟು ಜೋರಾಗಿ ಮ್ಯೂಸಿಕ್ ಹಾಕಿದಾಳೆ ರಿಯಾ, ಇಷ್ಟು ದೂರದಿಂದನೇ ಕೇಳಕ್ಕಾಗ್ತಿಲ್ಲ. ಮಧ್ಯ ವಿರಾಜ್ ಅದು ಹೆಂಗ್ ಡ್ಯಾನ್ಸ್ ಮಾಡ್ತಾನೋ ಪಾಪ. ಅಣ್ಣ ಸರ್, ಅಯ್ಯೋ ದೇವ್ರೆ, ಅಲ್ಲಿ ಇದ್ದಾಳ? ಯಾಕಣ್ಣ ಒಳ್ಳೆ ದೆವ್ವ ನೋಡ್ದಂಗೆ ಹೆದರ್ತಿದ್ಯಲ್ಲ? ದೆವ್ವನ ಇರ್ತಿದ್ರೆ ಬೆಟರ್ ಇರ್ತಿತ್ತು. ಲೇಟ್ ಆಗಿ ಬರೋದು ಅಲ್ದೆ ಇವಾಗ ಗೊಣಗೊಣ ಅಂತಿದ್ಯಾ? ಹೌದು ಅಣ್ಣ ಸರ್, ಈಗಾಗಲೇ ಲೇಟ್ ಆಗಿದೆ, ನಾನು ಬೇಗ ಹೇಳ್ಕೊಟ್ಟು ಹೊರಡ್ತೀನಿ. ನೀನ್ ಹೇಳ್ಕೊಡೋದಾ? ಹ್ಞೂ, ಮಲ್ಲಿ ಈಗ ಬರೀ ಅಡ್ಗೆ ಅವಳಲ್ಲ, ನನ್ನ ಕೋರಿಯೋಗ್ರಾಫರ್. ಮಲ್ಲಿ ಬರೀ ಕೋರಿಯೋಗ್ರಾಫರ್ ಅಲ್ಲ, ನಿಮ್ಮ ಅಣ್ಣನ ಲವರ್ ಅಂತ ಗೊತ್ತಾದ್ರೆ ಅಷ್ಟೇ ಕತೆ. ಅಣ್ಣ, ಡಾನ್ಸಿಗೆ ಲೇಟ್ ಆಗ್ತಿದೆ, ಅವನೆಲ್ಲಿ? ಯಾರು? ನಾನೇ ಅವನೇ ನಾನೇ ಅವನು. ಆತ್ಮ ಒಂದೇ, ದೇಹ ಬೇರೆ ಬೇರೆ ಅಷ್ಟೇ. ಶೋ, ಸರಿ ಹೋಯ್ತು, ನೀನ್ ಬಂದೆ. ಈಗೇನು ಡ್ಯಾನ್ಸ್ ತಾನೇ ಮಾಡಬೇಕು? ನಾನೇ ಮಾಡ್ತೀನಿ. ಎಲ್ಲಿದೆ ಸ್ಪೀಕರ್? ಎಲ್ಲಿ ಸೌಂಡ್ ಎಲ್ಲಿ? ಅಲ್ಲ ಅಣ್ಣ, ಅದು ಕಿವಿ ಕಿತ್ತೋಗ್ತಿದೆ ಅಣ್ಣ. ಡ್ಯಾನ್ಸ್ ಮಾಡೋದಕ್ಕೆ ಜೋಶ್ ಬೇಕಲ್ಲ ಮಲ್ಲಿ, ನೀನ್ ಹೇಳ್ಕೊಡು, ನಾನು ಮಾಡ್ತೀನಿ.